ಅನ್ಬಾಕ್ಸ್ ಕರ್ನಾಟಕ ಪ್ರೀಮಿಯರ್ ಲೀಗಲ್ಲಿ ಫೈವ್ ಸ್ಟಾರ್ ಚಿಕನ್, ಕೆ ಎಫ್ ಸಿ, ಪಾಪಾಯಿ ಇದೆ. ಸೊ ಮೂರಲ್ಲಿ ಯಾರು ಗೆಲ್ಬೋದು ಒಂದು ಗೆಸ್ ಮಾಡಿ ನೋಡೋಣ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕ ಸ್ಟುಡಿಯೋ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಇನ್ನೊಂದು ಕಂಪ್ಯಾರಿಸನ್ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಇದು ತುಂಬ ಮುಂಚೆನೇ ಮಾಡಬೇಕಾಗಿತ್ತು, ಬಟ್ ಒಂದು ಬ್ರ್ಯಾಂಡ್ನ ಟ್ರೈ ಮಾಡಿರಲಿಲ್ಲ, ಆಮೇಲೆ ಆ ಬ್ರ್ಯಾಂಡು ಇಂಡಿಯಾಗೆ ಬರಬೇಕು ಅಂತ ಕಾಯ್ಕೊಂಡಿದ್ವಿ, ಕೊನೆಗೂ ಬಂತು, ನಾವು ಅದ್ರ ಬಗ್ಗೆ ವಿಡಿಯೋನೂ ಮಾಡಿದ್ವಿ. ಸೊ ಪಾಪಾಯಿಸ್ ಬಂತು, ಅದಕ್ಕೋಸ್ಕರ ಫ್ರೈಡ್ ಚಿಕನ್ನ ಕಂಪೇರ್ ಮಾಡೋಣ ಅಂತ. ಮೂರು ಫೇಮಸ್ ಬ್ರ್ಯಾಂಡು ನಮ್ಮ ಇಂಡಿಯಾದಲ್ಲಿ ಅಂತ ಹೇಳ್ಬೋದು, ತರಿಸಿದ್ದೀವಿ. ಏನೇನು ಅಂದರೆ ಹೇಳ್ಕೊಂಡು ತೋರಿಸ್ಬಿಡ್ತೀನಿ. ಮೊದಲನೇದು ಫೈವ್ ಸ್ಟಾರ್ ಚಿಕನ್, ಸೆಕೆಂಡ್ ಕೆ ಎಫ್ ಸಿ, ಮೂರನೇದು ಪಾಪಾಯಿ, ಪಾಪಾಯಿ ಫ್ರೈಡ್ ಚಿಕನ್. ಸೊ ಮೂರು ಫ್ರೈಡ್ ಚಿಕನ್ ಬ್ರ್ಯಾಂಡು, ಸೊ ಡೆಡಿಕೇಟೆಡಾಗಿ ಫ್ರೈಡ್ ಚಿಕನ್ನೇ ಮಾಡೋ ಅಂಥ ಬ್ರ್ಯಾಂಡಿಂದ ತರಿಸಿದ್ದೀವಿ. ಇನ್ನೂ ಬೇರೆ ಬ್ರ್ಯಾಂಡ್ಸು ಮಾಡ್ತಾರೆ, ಈಗ ಮೆಕ್ಡೊನಾಲ್ಡ್ಸ್ ಮಾಡ್ತಾರೆ, ಅವಾಗ ಬಂದು ಬರ್ಗರ್ಗೆ ಫೇಮಸ್ಸು, ಆಮೇಲೆ ಫ್ರೈಡ್ ಚಿಕನ್ ಬಂದಿತ್ತು. ಸೊ ಅದಕ್ಕೋಸ್ಕರ ಈ ಬರೀ ಮೂರನ್ನ ಮಾತ್ರ ತರಿಸಿದ್ದೀವಿ. ಎಲ್ಲದರಲ್ಲೂ ಕ್ಲಾಸಿಕ್ ಚಿಕನ್, ಫ್ರೈಡ್ ಚಿಕನ್ ಏನಿದೆ ಅದನ್ನೇ ತರಿಸಿರೋದು. ಒಂದೊಂದನ್ನೇ ಓಪನ್ ಮಾಡೋಣ, ಆಮೇಲೆ ಕಂಪೇರ್ ಮಾಡೋಣ. ಕಂಪ್ಯಾರಿಸನಲ್ಲಿ ಗೊತ್ತಿರಬೇಕು ಎಲ್ಲರಿಗೂ, ಆಲ್ರೆಡಿ ಹಳೆ ವೀಡಿಯೋಸ್ ಎಲ್ಲ ನೋಡಿದರೆ. ಸೊ ಇದನ್ನು ಒಂದು ನಾಲ್ಕು ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ತೀವಿ. ಒಂದು ಬಂದು ಪ್ಯಾಕಿಂಗು, ಆಮೇಲೆ ಪ್ರೈಸಿಂಗು, ಆಮೇಲೆ ಕ್ವಾಂಟಿಟಿ, ಆಮೇಲೆ ಟೇಸ್ಟು. ಸೊ ಇದು ನಾಲ್ಕು ಕ್ಯಾಟಗರಿ, ಒಂದೊಂದಕ್ಕೂ ಒಂದೊಂದು ಸ್ಟಾರ್ ಕೊಡ್ತೀವಿ. ಸೊ ಲಾಸ್ಟ್ ಬಂದು ಟೇಸ್ಟ್ಗೆ ಮಾತ್ರ 2 ಸ್ಟಾರು, ಟೋಟಲ್ 5 ಸ್ಟಾರು. ಯಾರು ಗೆಲ್ತಾರೆ ಲಾಸ್ಟಲ್ಲಿ ನೋಡೋದು ರಿಸಲ್ಟು, ಎಲ್ಲರೂ ಟೇಸ್ಟ್ ಮಾಡಿ ಹೇಳ್ತೀವಿ. ಸೊ ಈಗ ಒಂದೊಂದನ್ನೇ ಕಂಪೇರ್ ಮಾಡೋಣ. ಫಸ್ಟ್ ಒಂದು ಪ್ಯಾಕೇಜಿಂಗಿಂದ ಕಂಪೇರ್ ಮಾಡೋಣ. ಸೊ ಫಸ್ಟು ಪ್ಯಾಕಿಂಗು ಚೆಕ್ ಮಾಡೋಣ ಅಂದ್ಕೊಂಡೆ, ಬಟ್ ಫಸ್ಟು ಪ್ರೈಸಿಂಗ್ ನೋಡ್ಬಿಡೋಣ, ಆಮೇಲೆ ಓಪನ್ ಮಾಡಿ ಪ್ಯಾಕಿಂಗ್ ನೀಟಾಗಿ ನೋಡ್ಬೋದು ಯಾವ್ಯಾವ ಥರ ಇರುತ್ತೆ ಅಂತ. ಪ್ರೈಸಿಂಗಲ್ಲಿ ಮೊದಲನೇದು ಬಂದುಬಿಟ್ಟು ಫೈವ್ ಸ್ಟಾರ್ ಚಿಕನ್. ಫೈವ್ ಸ್ಟಾರ್ ಚಿಕನ್ ಬಂದುಬಿಟ್ಟು ಇದರಲ್ಲಿ ಕ್ಲಾಸಿಕ್ ಚಿಕನಲ್ಲೇ 4 ವೆರೈಟಿ ಇದೆ. ಒಂದು ಕ್ರಂಚಿ ಮಸಾಲ ಅಂತ, ಇನ್ನೊಂದು ಥಾಯ್ ಚಿಕನ್ ಅಂತ, ಇನ್ನೊಂದು ಹಾಟ್ ಆ್ಯಂಡ್ ಕ್ರಿಸ್ಪಿ ಅಂತ ಏನೋ ಇದೆ, 4 ಥರ ಇದೆ ಅದರಲ್ಲಿ ವೆರಿಯಂಟು. ನಾವು ಬಂದುಬಿಟ್ಟು ಥಾಯ್ ಚಿಕನ್ ತರಿಸಿದ್ದೀವಿ, ಯಾಕೆಂದರೆ ಅದು ಸಿಮಿಲರ್ ಇದೇ ಥರ ಇರುತ್ತೆ. ಈಗೇನು 5 ಸ್ಟಾರ್ ಇದೆ, ಇದೇನಿದೆ, ಸೊ ಇದೇ ಟೈಪಲ್ಲಿ ಅದು ಬರುತ್ತೆ. ಸೊ ಅದೇ ಒಂದೇ ಥರ ಇರಲಿ ಅಂದ್ಬಿಟ್ಟು ಥಾಯ್ ಚಿಕನ್ನು 2 ಪೀಸು. ಸೊ ಒಂದು ಬಂದು 70 ರೂಪಾಯಿ ಒಂದು ಪೀಸ್ ಚಿಕನ್ ಪೀಸು, ದೊಡ್ಡ ಪೀಸ್ ಬರುತ್ತೆ, ಬ್ರೆಸ್ಟ್ ಪೀಸು ಅಥವಾ ಒಂದು ಲೆಗ್ ಪೀಸು, ವಿಂಗ್ಸ್ ಪೀಸು ಆ ಥರ. ಸೊ ಇದು 70 ರೂಪೀಸ್ ಒಂದು. ಸೊ 2 ತಸರದಿಂದ 140 ರೂಪಾಯಿ ಇದು. ನೆಕ್ಸ್ಟ್ ಬಂದುಬಿಟ್ಟು ಕೆ ಎಫ್ ಸಿ. ಕೆ ಎಫ್ ಸಿಲು ಕೂಡ ಕ್ಲಾಸಿಕ್ಕು ಒಂದೇ ಇರೋದು, ಅವ್ರದ್ದು ಕ್ಲಾಸಿಕ್ ಚಿಕನ್ ಅಂದರೆ ಒಂದೇ ಸಿಗೋದು. ಸೊ ಆ ಒಂದು ಬಂದುಬಿಟ್ಟು 2 ಪೀಸ್ ತರಿಸಿದ್ದೀವಿ ಅದು ಕೂಡ. ಇದ್ರ ಪ್ರೈಸ್ ಬಂದುಬಿಟ್ಟು 189 ರೂಪೀಸ್, 189 ರೂಪಾಯಿ ಅಲ್ಲೇ ಹೋಗಿ ತೊಗೊಂಡ್ರೆ, ಪ್ಲಸ್ಸು ಒಂದು 10 ರೂಪಾಯಿ 15 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಟ್ಯಾಕ್ಸಸ್ಸು, ಅದು ಎಲ್ಲ ಪ್ಯಾಕೇಜಿಂಗ್ ಎಲ್ಲ ನೀವೇ ತೊಗೊಂಡ್ರೆ. ಆನ್ಲೈನಲ್ಲಿ ಜಾಸ್ತಿ ಆಗುತ್ತೆ ಎಲ್ಲನೂ ಅಷ್ಟೇ, ಆನ್ಲೈನಲ್ಲಿ ಜಾಸ್ತಿ ಆಗುತ್ತೆ. ನಾವು ಇದು ನಾವೇ ತೊಗೊಂಡಿದ್ದು, ಇದೆರಡು ನಾನು ತೊಗೊಂಬಂದೆ. ಇದನ್ನು ಬಂದುಬಿಟ್ಟು ನಮ್ಮ ಫ್ರೆಂಡು ಸತೀಶ್ ಅವರು, ಗೋಲ್ಡನ್ ಥ್ರಾಟಲ್ ಯೂಟ್ಯೂಬ್ ಚಾನಲ್ ಇದೆಲ್ಲ, ಅವ್ರು ತೊಗೊಂಬಂದರು ನ್ಯೂ ಬಿಯರ್ ರೋಡಿಂದ ಪಾಪಾಯಿನ. ಸೊ ಇದು 189 ರೂಪಾಯಿ 2 ಪೀಸ್ಗೆ. ಆಮೇಲೆ ಬಂದುಬಿಟ್ಟು ಪಾಪಾಯಿ. ಪಾಪಾಯಿ ಬಂದುಬಿಟ್ಟು ಹೊಸದಾಗಿ ಬಂದಿರೋದು ಇಂಡಿಯಾಗೆ. ಸೊ ಈಗ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. ಇವೆರಡು ಬಂದು ತುಂಬ ಫೇಮಸ್ಸು ಬ್ರ್ಯಾಂಡ್ಸು ಬೇರೆ ಕಡೆ ಎಲ್ಲ, ಆಚೆ ಇಂಡಿಯಾದಿಂದ ಆಚೆ. ಸೊ ಪಾಪಾಯಿ ಕೂಡ 2 ಚಿಕನ್ ಪೀಸಸ್ನ ತರಿಸಿದ್ದೀವಿ, ಅದು ಕೂಡ ಕ್ಲಾಸಿಕ್ಕು ಚಿಕನ್, ಫ್ರೈಡ್ ಚಿಕನ್ ಏನು ಅವ್ರ ಹತ್ರ ಸಿಗುತ್ತೆ ಒಂದೇ ಸಿಗೋದು, ಅದನ್ನು ತರಿಸಿರೋದು. ಇದು ಬಂದು ಇದ್ರ ಪ್ರೈಸ್ ಬಂದುಬಿಟ್ಟು 199, 199 ರೂಪಾಯಿ 2 ಪೀಸ್ಗೆ. ಸೊ ಎಲ್ಲನೂ 2 ಪೀಸಸ್. ಇದು ಮೂರದಲ್ಲಿ ನೋಡಿದ್ರೆ ಯಾವುದು ಕಮ್ಮಿ ಪ್ರೈಸ್ ಇರುತ್ತೆ ಅದು ಆಬ್ವಿಯಸ್ಲಿ ಪ್ರೈಸಿಂಗಲ್ಲಿ ವಿನ್ ಆಗುತ್ತೆ. ಮೂರಕ್ಕೂ ಕಂಪೇರ್ ಮಾಡಿದ್ರೆ 5 ಸ್ಟಾರ್ ಚಿಕನ್ ಬಂದುಬಿಟ್ಟು ಕಮ್ಮಿ ಪ್ರೈಸು, 70 ರೂಪಾಯಿ ಅಷ್ಟೇ. ಸೊ ಅದಕ್ಕೋಸ್ಕರ 1 ಸ್ಟಾರು ಪ್ರೈಸಿಂಗಲ್ಲಿ ಬಂದುಬಿಟ್ಟು 5 ಸ್ಟಾರ್ ಚಿಕನ್ಗೆ ಹೋಗುತ್ತೆ, ಇಲ್ಲಿ ಬರುತ್ತೆ ಟಂಗ್ ಅಂತ ಆ್ಯಡ್ ಆಗುತ್ತೆ. ಸೊ 1 ಸ್ಟಾರು ಅದಕ್ಕೆ. ಈಗ ಸೆಕೆಂಡ್ ಕ್ಯಾಟಗರಿ ಬಂದುಬಿಟ್ಟು ಪ್ಯಾಕಿಂಗು, ಮೇಲೆ ಒಳಗೆ ಎಲ್ಲನೂ ನೋಡಬೇಕು, ಒಂದೊಂದನ್ನೇ ಬಿಚ್ಚಿಬಿಟ್ಟು ನೋಡ್ಬಿಡೋಣ ಹೇಗಿದೆ ಅಂತ. ಫಸ್ಟು ಬಂದು 5 ಸ್ಟಾರ್ ಚಿಕನ್ ಓಪನ್ ಮಾಡೋಣ. ಸೊ ಸಿಂಪಲ್ ಪ್ಯಾಕೇಜು, ಸೊ ಸಿಂಪಲ್ ಪ್ಯಾಕಿಂಗ್ ಇರುತ್ತೆ, ಒಳಗಡೆ ಟಿಶ್ಯೂ, ಟೊಮೆಟೊ ಕೆಚಪ್ಸ್ ಮತ್ತು ಚಿಕನ್. ಸೊ ಫಾಯಿಲಲ್ಲಿ ರ್ಯಾಪ್ ಮಾಡಿ ಕೊಟ್ಟಿರ್ತಾರೆ, ಸಾಕತ್ತು ಬಿಸಿ ಇದೆ, ಸುಡ್ತಾ ಇದೆ. ಸೊ 2 ಪೀಸ್ ತರಿಸಿದ್ದೀವಿ, ಬಿಸಿ ಬಿಸಿ ಇದೆ. ಸೊ ಫಾಯಿಲಲ್ಲಿ ಹಾಗೆ ಇರಲಿ, ಇದನ್ನು ಸೈಡಲ್ಲಿ ಇಟ್ಬಿಟ್ಟು, ಇದಿಷ್ಟು ಕಂಟೆಂಟು. ಸೊ ಇದನ್ನು ಸೈಡಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಬ್ರ್ಯಾಂಡ್ಗೆ ಹೋಗೋಣ. ನೆಕ್ಸ್ಟ್ ಬಂದು ಕೆ ಎಫ್ ಸಿ. ಕೆ ಎಫ್ ಸಿ ಬಂದು ಅವರದೇ ಆದ ಬ್ರ್ಯಾಂಡಿಂಗಲ್ಲಿ ಕೊಡ್ತಾರೆ ಕವರು, ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಒಳಗಡೆ ಬಂದುಬಿಟ್ಟು ಸೇಮ್ ಟಿಶ್ಯೂ ಇರುತ್ತೆ, ಮತ್ತು ಸೇಮ್ 2 ಟೊಮೆಟೊ ಕೆಚಪ್, 3 ಕೊಟ್ಬಿಟ್ಟಿದ್ದಾರೆ ಪರವಾಗಿಲ್ಲ. ಆಮೇಲೆ ಈ ಥರ ಬಾಕ್ಸಲ್ಲಿ ಬರುತ್ತೆ, 2 ಪೀಸ್ ಕೊಟ್ಟು ತರಿಸಿರೋದು ನಾವು. ಸೊ ಅದನ್ನು ಸಪ್ರೇಟಾಗಿ ಈ ಥರ ಬಾಕ್ಸಲ್ಲಿ ಕೊಡ್ತಾರೆ, ಸೂಪರಾಗಿದೆ. ಇದನ್ನು ಸೈಡಲ್ಲಿ ಇಟ್ಬಿಟ್ಟು
ನೆಕ್ಸ್ಟ್ ಬ್ರ್ಯಾಂಡ್ಗೆ ಹೋಗೋಣ. ಈಗ ಪಾಪಾಯ್ಸ್ ಸೀಲ್ ಆಗಿರುತ್ತೆ ಪ್ಯಾಕು, ಓಪನ್ ಮಾಡಿ. ಇದಲ್ಲೂ ಅಷ್ಟೇ, ಅವ್ರದ್ದೇ ಆದ ಬ್ರ್ಯಾಂಡಿಂಗಲ್ಲಿ ಕೊಡ್ತಾರೆ. ಒಳಗಡೆ ಸೇಮ್ ಒಂದು ಬಾಕ್ಸಲ್ಲಿ ಎರಡು ಪೀಸ್ ಟಿಶ್ಯೂ, ಒಂದೇ ಒಂದು ಕೆಚಪ್. ಸೊ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಪ್ಯಾಕಿಂಗಲ್ಲಿ ಯಾರು ವಿನ್ನರ್ ಅಂತ. ಕ್ಲಿಯರ್ ವಿನ್ನರ್ ಬಂದು ಇವೆರಡೂ ಇದೆ. ಇವೆರಡೂ ಪ್ಯಾಕೇಜಿಂಗ್ ಚೆನ್ನಾಗಿದೆ, ಕೆ ಎಫ್ ಸಿ ಮತ್ತು ಪಾಪ ಇದು. ಸೊ ಬಾಕ್ಸಸ್ಸು ಮತ್ತು ಇದೆಲ್ಲನೂ ಬಾಕ್ಸ್ ಕ್ವಾಲಿಟಿ ಹಂಗೆ ನೋಡೋಕೆ ಹೋದರೆ ಕೆ ಎಫ್ ಸಿಗಿಂತ ಪಾಪ ಇದು ಚೆನ್ನಾಗಿದೆ. ಸ್ವಲ್ಪ ಕಾರ್ಡ್ಬೋರ್ಡ್ ಗಟ್ಟಿಗೆ ಎಲ್ಲನೂ, ಬಟ್ ಏನೇ ಆದ್ರೂ ಅದನ್ನು ಯೂಸ್ ಮಾಡಲ್ಲ. ಸೊ ಎರಡಕ್ಕೂ ಡ್ರಾ ಆಗೋಯಿತು ಈ ಕ್ಯಾಟಗರಿಯಲ್ಲಿ, ಇವೆರಡು ಡ್ರಾ ಆಯಿತು. ಸೊ ಎರಡಕ್ಕೂ ಒಂದೊಂದು ಸ್ಟಾರ್ನ ಆ್ಯಡ್ ಮಾಡೋಣ ಅಷ್ಟಕ್ಕಂತ. ಈಗ ಬಂದ್ಬಿಟ್ಟು ನೆಕ್ಸ್ಟು ಒಳಗಡೆ ಸೈಜು, ಆ ಪೀಸಸ್ದು ಯಾವ ಥರ ಇರುತ್ತೆ ಏನು ಅಂತ ನೋಡ್ಬಿಡೋಣ. ಓಪನ್ ಮಾಡಿ ಫಸ್ಟು ಫೈವ್ ಸ್ಟಾರ್ ಚಿಕನ್ ಓಪನ್ ಮಾಡೋಣ. ಸೊ ಥಾಯ್ ಕ್ರಿಸ್ಪಿ ಎರಡು ಪೀಸು. ಊ ಮೈ ಗಾಡ್, ಇಲ್ಲಿ ನನಗೆ ಸಖತ್ ಇಷ್ಟ ಆಗುತ್ತೆ ಫೈವ್ ಸ್ಟಾರ್ ಚಿಕನ್ ಅನ್ನೋದು. ಸೈಜು ದೊಡ್ಡ ದೊಡ್ಡ ಪೀಸ್ ಬರುತ್ತೆ, ಎರಡು ಪೀಸು ನೋಡ್ತಿದ್ದಂಗೆ ಮನ ಕಣ್ಣು ಮನಸ್ಸು ಸಂತೋಷ ಆಗ್ಬಿಡುತ್ತೆ. ನಿಮಗೂ ಆಗ್ತಾ ಇದೆಯಾ ಕಮೆಂಟ್ ಮಾಡಿ. ದೊಡ್ಡ ದೊಡ್ಡ ಪೀಸು ಈ ಥರ ಇದೆ. ಈಗ ಕೆ ಎಫ್ ಸಿಯಲ್ಲಿ ಆಗ್ತಾ ಇದೆ ನೋಡೋಣ. ಕೆ ಎಫ್ ಸಿ ಓಪನ್ ಮಾಡಿದ್ರೆ ಓ ಮೈ ಗಾಡ್. ಸೊ ಇಷ್ಟು ಕ್ವಾಂಟಿಟಿ ಬರುತ್ತೆ ಕೆ ಎಫ್ ಸಿನಲ್ಲಿ. ಸೊ ಎರಡು ಪೀಸ್ ತರಿಸಿದ್ದೀವಿ. ಈಗ ನೆಕ್ಸ್ಟು ಬಂದುಬಿಟ್ಟು ಪಾಪಾಯ್ ಓಪನ್ ಮಾಡೋಣ. ಪಾಪಾಯ್ ದ ಸೈ ರಮನ್ ಪಾಮ್ ಪಾಮ್ ಪಾಪಾಯ್ ಇದು ಕ್ವಾಂಟಿಟಿ. ಸೊ ಅದರಲ್ಲೂ ಇದು ಇಷ್ಟು ಸೈಜು ಈ ಥರ ಇರುತ್ತೆ ಎರಡು ಪೀಸು. ಸೊ ಈಗ ಈಗ ನಿಮಗೆ ಒಂದು ನನಗೆ ಗೊತ್ತಾಯಿತು, ನನಗೆ ಗೊತ್ತಾಗ್ಬಿಡ್ತು ಯಾವುದು ಕ್ವಾಂಟಿಟಿ ಜಾಸ್ತಿ ಇದೆ ಅಂತ. ಬಟ್ ನಿಮ್ಮ ಪ್ರಕಾರ ನೀವು ಕಮೆಂಟ್ ಮಾಡಿ, ಈ ಮೂರು ಇವಾಗ ನೋಡ್ತಾ ಇದ್ರಲ್ಲ ಕ್ಲೋಸಪ್ಪಲ್ಲಿ ಯಾವುದು ಕೆಪ್ ಸ್ಟಾರ್ ಕೊಡಬೇಕು ಕ್ವಾಂಟಿಟಿಗೆ ಅಂತ ಮಾಡಿದ್ರಾ. ಸೊ ಆಬ್ವಿಯಸ್ಲಿ ಫೈವ್ ಸ್ಟಾರ್ ಚಿಕನ್ಗೆ ಒಂದು ಸ್ಟಾರ್ ಕ್ವಾಂಟಿಟಿನಲ್ಲಿ, ಸೈಜು ಸರಿಯಾಗಿದೆ. ಸೊ ಎರಡು ತಿನ್ನೋ ಅಷ್ಟೊತ್ತಲ್ಲಿ ಹೊಟ್ಟೆ ತುಂಬೋಗುತ್ತೆ. ಇಲ್ಲಿ ಈ ಇದು ಕೆ ಎಫ್ ಸಿ ಕಂಪೇರ್ ಮಾಡೋಕ್ಕೆ ಹೋದರೆ ಕೆ ಎಫ್ ಸಿಲಿ ಎರಡು ಪೀಸ್ ಇದೆಯಲ್ಲ, ಅದು ಒಂದು ಪೀಸು ಸಮ. ಸೊ ಅದಕ್ಕೋಸ್ಕರ ಅದಕ್ಕೆ ಒಂದು ಸ್ಟಾರು ಈ ಕ್ಯಾಟಗರಿನಲ್ಲಿ ಕ್ವಾಂಟಿಟಿನಲ್ಲಿ. ಪಾಪಾಯೋ ಅಷ್ಟೇ, ಕಂಪೇರ್ ಮಾಡಿದ್ರೆ ಕಮ್ಮಿನೇ ಇದೆ. ಒಂದು ಸ್ಟಾರ್ ಆ್ಯಡ್ ಮಾಡೋ ಅಷ್ಟ ಫೈವ್ ಸ್ಟಾರ್ಗೆ. ಈಗ ಆಯ್ತಾ, ಈಗ ಮಾತಾಡಿದ್ದು ಜಾಸ್ತಿ ಆಯಿತು, ಹೊಟ್ಟೆ ಅಷ್ಟು ಜಾಸ್ತಿ ಆಯಿತು, ವಾಸನೆಗೆ ತಿಂದ್ಬಿಡೋಣ. ಟೇಸ್ಟ್ ಕ್ಯಾಟಗರಿ ಲಾಸ್ಟ್ ಕ್ಯಾಟಗರಿ. ಫಸ್ಟು ಫೈವ್ ಸ್ಟಾರಿಂದ ಶುರು ಮಾಡೋಣ. ಓ ಎಲ್ಲಿಂದ ಶುರು ಮಾಡೋದು ಇದನ್ನು? ಹಾಂ ಹಾಂ, ಬಿಸಿ ಬಿಸಿ ಫೈವ್ ಸ್ಟಾರ್ ಚಿಕನ್. ಆಮೇಲೆ ಕಮೆಂಟ್ ಮಾಡಿಬಿಡಿ ಏನು ಇಷ್ಟು ದಪ್ಪ ಇದೆ ಕೋಳಿನೇನ ಅಂತ. ಕೋಳಿನೇನೆ ನೀಟಾಗಿ ಕಂಡುಹಿಡಿಬೋದು ಕೋಳಿನೆಲ್ಲ. ಆಹಾಹಾ, ಸಾಕತ್ತು ಜ್ಯೂಸಿಯಾದ ಚಿಕನ್. ಫೈವ್ ಸ್ಟಾರಲ್ಲಿ ಒಂದು ಅಡ್ವಾಂಟೇಜ್ ಏನು ಅಂದರೆ, ಅದು ಇದು ಥೈ ಚಿಕನ್ ಏನಾದರೂ ತರಿಸ್ಕೊಂಡ್ರೆ ನೀವು ಸಾಕತ್ತು ಜ್ಯೂಸಿಯಾಗಿರುತ್ತೆ, ಸಿಮಿಲರ್ ಟು ಕೆ ಎಫ್ ಸಿನೇ. ಟೇಸ್ಟ್ ಮಾಡೋಣ. ಆಹಾ, ಅದ್ಭುತ. ಮೇಲೆ ಫುಲ್ಲು ಗರಿ ಗರಿಯಾಗಿ, ಒಳಗಡೆ ಫುಲ್ಲು ಜ್ಯೂಸಿಯಾಗಿ ಪನ್ನೀರ್ ಥರ ಕಟ್ಟಾಗುತ್ತೆ ಮೀಟು. ನಾವು ಆಲ್ರೆಡಿ ಫೈವ್ ಸ್ಟಾರ್ದು ಕೆ ಎಫ್ ಸಿದು ಎಲ್ರೂ ಫುಲ್ ಮೆನು ನಾನ್ ವೆಜ್ ಮೆನು ತರಿಸ್ಬಿಟ್ಟು ಟ್ರೈ ಮಾಡಿದ್ವಿ, ಒಂದು ವೀಡಿಯೋ ಮಾಡಿದ್ವಿ. ಆ ವೀಡಿಯೋ ನೋಡಿಲ್ಲ ಅಂದರೆ ಚೆಕ್ ಮಾಡಿ ಒಂದ್ಸಲಿ, ನಮ್ಮ ಚಾನಲ್ ಇರುತ್ತೆ. ಸೊ ಎಲ್ಲ ಥರ ಇರುತ್ತೆ, ಆ ಥರ ಏನೇನು ಡಿಶಸ್ ಇರುತ್ತೆ ನಾನ್ ವೆಜ್ ಅದೆಲ್ಲ ಫುಲ್ ತರಿಸ್ಬಿಟ್ಟು ಟೇಸ್ಟ್ ಮಾಡಿದ್ವಿ ಕೆ ಎಫ್ ಸಿದು ಮಾಡಿದ್ವಿ. ಆವಾಗ ಇದು ಫೈವ್ ಸ್ಟಾರ್ ತರಿಸಿದಾಗ ನಮ್ದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಚೆನ್ನಾಗಿ ಅಷ್ಟೊಂದು ಚೆನ್ನಾಗಿರುತ್ತಾ ಕೆ ಎಫ್ ಸಿ ಲೆವೆಲ್ಗೆ ಅಂತ. ಬಟ್ ಈ ಥಾಯ್ ಚಿಕನ್ ತಿಂದಾಗ ಅಲ್ಲಿ ಸಖತ್ ಇಂಪ್ರೆಸ್ ಆಗೋಗಿತ್ತು. ಸೇಮ್ ಅದೇ ಥರ ರೆಸಿಪಿ, ಒಂದು ಡಿಟ್ಟು, ಒಂದು ಸಿಮಿಲರ್ ಆಗಿ ಬಿಸಿ ಬಿಸಿ ತಿಂದ್ಬಿಡ್ಬೇಕು. ತಂದಿದ ತಕ್ಷಣ ಆ ಮೇಲ್ಗಡೆ ಲೇಯರ್ ಅಂತೂ ಸಾಕತ್ ಗರಿ ಗರಿ ಇರುತ್ತೆ, ಒಳಗಡೆ ಜ್ಯೂಸಿ ಆಗಿರುತ್ತೆ. ಆ ಮಸಾಲ ಲೈಟಾಗಿ ಆ ಖಾರ ಬರುತ್ತೆ, ತುಂಬಾ ಇದರಲ್ಲಿ ಖಾರ ಇರಲ್ಲ. ನೀವು ಖಾರ ತಿಂತೀರಾ ಅಂದರೆ ಇನ್ನೊಂದು ಇನ್ನೊಂದು ಖಾರದೊಂದು ಡಿಶ್ ಇದೆ, ಅದನ್ನು ನೀವು ಟ್ರೈ ಮಾಡ್ಬೋದು. ಸೊ ಮೂರು ಥರ ನಾಲ್ಕು ಥರ ವೆರೈಟೀಸ್ ಇದೆ ಅವ್ರದ್ದು ಇದು ರೆಸಿಪಿ. ಇದೊಂದು ಅಡ್ವಾಂಟೇಜು ಫೈವ್ ಸ್ಟಾರ್ ಚಿಕನಲ್ಲಿ ಏನು ಅಂದರೆ, ಎಲ್ಲರಿಗೂ ಎಲ್ಲ ಬಾಯಿ ರುಚಿಗೂ ಸೇರೋ ಥರ ಅವ್ರ ಹತ್ರ ಡಿಶಸ್ ಇದೆ. ಸೊ ಇದು ಲೈಟಾಗಿ ಖಾರ ಜಾಸ್ತಿ ತಿನ್ನಲ್ಲ ಅನ್ನೋರಿಗೆ ಇದು ಸೂಪರ್. ನನಗೆ ಇದು ಇಷ್ಟ ಆಗಿತ್ತು ಮುಂಚೆನೂ, ಇವಾಗಲೂ ಅಷ್ಟೇ ಸೂಪರ್ ಆಗಿದೆ. ಆವಾಗ ಸ್ವಲ್ಪ ತಣ್ಣಗಾಗ್ಬಿಡಿತ್ತು, ಇವಾಗ ಗರಿ ಗರಿ ಆಗಿದೆ. ಪಿಕ್ ಆಗ್ತಾ ಇರ್ಬೋದು ಅಂತ ಅನ್ಕೊತೀನಿ. ಜಿನುಕ್ತಾ ಇದೆ ಜ್ಯೂಸಸ್ಸು. ಈಗ ನೆಕ್ಸ್ಟ್ ಡಿಶ್ ಕೆ ಎಫ್ ಸಿ ಕಡೆಗೆ ಓಡೋಣ. ಕೆ ಎಫ್ ಸಿ ಓಪನ್ ಮಾಡಿ ಒಂದು ಪೀಸು. ಸೂಪರ್, ಮೇಲ್ಗಡೆ ಈ ಥರ ಫ್ಲೇಕ್ಸ್ ಇರುತ್ತಲ್ಲ ಅದನ್ನ ನೋಡೋಕ್ಕೆ ಮಜಾ ಕೆ ಎಫ್ ಸಿನಲ್ಲಿ. ಸೊ ಚರ್ಮನೂ ಇರುತ್ತೆ. ಫಸ್ಟ್ ಏನು ಮಾಡ್ತಾರೆ ಗೊತ್ತಾ ಎಲ್ಲರೂ, ನೀವು ಇದನ್ನು ಮಾಡ್ತೀರಾ ಕಮೆಂಟ್ ಮಾಡಿ. ಫಸ್ಟ್ ಚರ್ಮ ತಿನ್ಬಿಡ್ತೀನಿ ನಾನು ಪರ್ಸನಲಾಗಿ. ತುಂಬ ಜನ ಹಿಂಗೆ ಮಾಡೋದು. ಅದು ತಿಂದಾದಮೇಲೆ ಒಳಗಡೆ ಮೀಟ್ಗೆ ಹೋಗೋದು. ಸಾಕತ್ತು ಕ್ರಿಸ್ಪಿ ಆಗಿದೆ, ಅದ್ಭುತ. ಒಳಗಡೆ ಇದರಲ್ಲಿ ಅಷ್ಟೇ ಅದು ಚರ್ಮ ತೆಗ್ದಾಗ ಗೊತ್ತಾಗುತ್ತೆ ಮಸಾಲೆ ಎಷ್ಟಿರುತ್ತೆ ಅಂತ. ಲೈಟಾಗಿರುತ್ತೆ, ಜಾಸ್ತಿ ಇರಲ್ಲ.
ಆ ಮಾತ್ರ ಫುಲ್ಲು ಜ್ಯೂಸಿ ಅದ ಚಿಕನ್ನು. ಓ ಚಿಕನ್ದು ಜ್ಯೂಸ್ ಅಸೆಲ್ಲ ಸೋಡ್ತಾ ಇರುತ್ತೆ ಪ್ರೆಸ್ ಮಾಡಿದ್ರೆ. ಇದ್ರಲ್ಲಿ ಏನು ಮಸಾಲೆ ಗಿಸಾಲ ಏನೂ ಫೀಲ್ ಆಗಲ್ಲ. ಬ್ಯಾಟರ್ ಇದೆಯಲ್ಲ ಮೇಲ್ಗಡೆ, ಅದ್ರ ಜೊತೆ ತಿಂತಾ ಇದ್ದಾನೆ ಮಜಾ. ಅದರಲ್ಲಿ ಅದು ಸ್ವಲ್ಪ ಖಾರ ಆಗಿದ, ಸ್ವಲ್ಪ ಲೈಟಾಗಿ ಬರುತ್ತೆ ಸ್ಪೈಸಿನೆಸ್ ಅಲ್ಲ. ಬಟ್ ಇದರಲ್ಲಿ ಏನೂ ಇರಲ್ಲ, ಪ್ಲೈನಾಗಿರುತ್ತೆ. ಕ್ಲಾಸಿಕ್ಕು ಚಿಕನ್ನು, ಎಲ್ಲರಿಗೂ ಇಷ್ಟ, ಎಲ್ಲರಿಗೂ ಫೇವ್ರೇಟು. ಮೇಲ್ಗಡೆ ಜಾಸ್ತಿ ಸಾಸ್ ಹಾಕ್ಕೊಂಡು ತಿಂತಾರೆ ತುಂಬ ಜನ, ನಾವು ಅದೆಲ್ಲ ಏನು ಮಿಕ್ಸ್ ಮಾಡಲ್ಲ, ಹಂಗೆ ತಿಂತೀವಿ. ಸೊ ಸೂಪರ್ ಸೂಪರ್ ಜ್ಯೂಸಿ ಟೆಂಡರ್ KFC ಕಾಲಿಮ ಊಟ. ನೆಕ್ಸ್ಟು ಪಪ್ಪಾಯಿ. ನೆಕ್ಸ್ಟ್ ಪಾಪಾಯ್ ಚಿಕನ್ ಹೊಸದಾಗಿ ಇಂಡಿಯಾಗೆ ಬಂದಿರೋದು. ತುಂಬ ಕಡೆ ಬ್ರ್ಯಾಂಚಸ್ ಇಲ್ಲ, ಬಟ್ ತುಂಬ ಫೇಮಸ್ ಆಗ್ತಾ ಇದೆ. ಕ್ರಿಸ್ಪಿನೆಸ್ಸು ನಾವು ಟ್ರೈ ಮಾಡಿದ್ವಿ, ಸಾಕಾದ ಇಷ್ಟ ಆಗೋದಿತ್ತು. ಫ್ರ್ಯಾಂಕ್ ಆಗಿ ಹೇಳ್ಬೇಕಂದ್ರೆ KFCಗಿಂತ ಜಾಸ್ತಿ ಇಷ್ಟ ಆಗಿತ್ತು ಅಲ್ಲಿ ಹೋದ ಲೈವಲ್ಲಿ ತಿಂದಾಗ. ಇದು ನ್ಯೂ ಬಿಎಲ್ ರೋಡಿಂದ ಬಂದಿದೆ ನಮಗೆ. ಸೊ ನಮ್ಮ ಸತೀಶ್ ಅವರು ತೊಗೊಂಬಂದಿರೋದು ಕಷ್ಟಪಟ್ಕೊಂಡು. ಇದನ್ನು ಟೇಸ್ಟ್ ಮಾಡೋಣ. ಅಲ್ಲೇ ತಿಂದಾಗ ಎಷ್ಟು ಜ್ಯೂಸಿಯಾಗಿತ್ತು, ಇಲ್ಲಿ ಸ್ವಲ್ಪ ಒಣಗೋಗ್ಬಿಟ್ಟಿದೆ. ಏನು ಮಾಡೋಕ್ಕಲ್ಲ, ಅಷ್ಟು ದೂರದಿಂದ ಬಂದಿದೆ. ಬಟ್ ಬಿಸಿನೂ ಇಲ್ಲ, ಸ್ವಲ್ಪ ಇಲ್ಲಿ ತಂದು ಬಿಸಿ ಮಾಡ್ಕೊಬೇಕು. ಬಟ್ ನಾನು ಸಜೆಸ್ಟ್ ಮಾಡೋದೇನೆಂದರೆ ಅಲ್ಲೇ ಹೋಗಿ ರೆಸ್ಟೋರೆಂಟಲ್ಲೇ ತಿನ್ನಬೇಕು. ಎಲ್ಲನೂ ಅಷ್ಟೇ, ಪಾರ್ಸಲ್ಲೆಲ್ಲ ಅಷ್ಟೊಂದು ಬರ್ತಿಲ್ಲ. ತುಂಬ ಹೊತ್ತಾದ್ರೂ ಆ ಮೇಲ್ಗಡೆ ಆ ಕ್ರಿಸ್ಪಿನೆಸ್ನ ಇನ್ನೂ ಸ್ವಲ್ಪ ಉಳಿಸ್ಕೊಂಡಿದೆ. ಫ್ಲೇಕ್ಸ್ ಥರ ಬರುತ್ತಲ್ಲ ಈ KFCಲ್ಲಿ ಇರುತ್ತಲ್ಲ, ಇದರಲ್ಲಿ ಜಾಸ್ತಿ ಇರುತ್ತೆ, ಫುಲ್ ಅದೇ ಥರ ಇರುತ್ತೆ. ಇನ್ನೊಂದು ಇದರಲ್ಲಿ ಟೆಂಡರ್ಸ್ ಅಂತ ಬರುತ್ತೆ, ಸೊ ಅದು ಸ್ಟ್ರಿಪ್ಸು, ಚಿಕನ್ ಸ್ಟ್ರಿಪ್ಸು, ಅದನ್ನು ತಿನ್ನಬೇಕು. ಅದಂತೂ ಕೊರಮ್ ಕೊರಮ್ ಒಳ್ಳೆ ಬೆಣ್ಣೆ ಮುರುಕಿದ್ದಾಗಿರುತ್ತೆ, ಸೂಪರ್ ಅದು. ಸೊ ಇದು ಅಷ್ಟೇ ಚೆನ್ನಾಗಿದೆ. ಬಟ್ ಇನ್ನೊಂದು ಏನಂದರೆ ಇದರಲ್ಲಿ ಟೇಸ್ಟ್ ನೀವು ಸ್ವಲ್ಪ ಆ ಮಸಾಲ ಫೀಲ್ ಮಾಡ್ಬೋದು, ಆ ಲೈಟಾಗಿ ಹುಳಿ ಅಂಶ ಖಾರ ಅಂಶ ಎಲ್ಲ. ಇದು ಬಂದು ಏಕೆಂದರೆ ಇದು ಕೇಜೂನ್ ಸ್ಪೈಸಸ್ ಯೂಸ್ ಮಾಡೋದು, ಕೇಜೂನ್ ಸ್ಪೈಸಸ್ಸು. ಸೊ ಅದರಲ್ಲಿ ಆ ಹುಳಿ ಖಾರ ಎಲ್ಲ ಉಪ್ಪು ಅದೆಲ್ಲ ಇರುತ್ತೆ. ಸೊ ಈ KFCಗಿಂತನೂ ಸ್ವಲ್ಪ ಫ್ಲೇವರ್ಫುಲ್ ಆಗಿರುತ್ತೆ. ಪಾಪಾಯ್ ಚೆನ್ನಾಗಿದೆ, ಆಲ್ರೆಡಿ ತಿಂದಿದ್ದೀವಿ ನಾವು ಲೈವಲ್ಲಿ. ಸೊ ಆ ಎಕ್ಸ್ಪೀರಿಯೆನ್ಸ್ ಮೇಲೆ ಹೇಳ್ತಾ ಇರೋದು. ಇಲ್ಲೂ ಅಷ್ಟೇ, ಸ್ವಲ್ಪ ತಣ್ಣಗಾಗಿದ್ರು ಆ ಮಸಾಲನ ಫೀಲ್ ಮಾಡ್ಬೋದು. ಸೊ ಒಂದು ಈ ಒಂದು ಪೀಸ್ ಫುಲ್ ತಿನ್ನೋ ಅಷ್ಟರಲ್ಲಿ ಲೈಟಾಗಿ ಸ್ವಲ್ಪ ಬಾಯಲ್ಲಿ ಲೈಟಾಗಿ ಸ್ವಲ್ಪ ಖಾರ ಅಲ್ಲಿ ಅದೆಲ್ಲರೂ ಉಳ್ಕೊಂಡಿರುತ್ತೆ, ಸೂಪರ್. ಈಗ ನೀಟಾಗೆ ಹುಡುಗರು ಎಲ್ಲರೂ ಟೇಸ್ಟ್ ಮಾಡಬೇಕು. ಎಲ್ಲರೂ ಟೇಸ್ಟ್ ಮಾಡಿಬಿಟ್ಟು ಲಾಸ್ಟಲ್ಲಿ ರಿಸಲ್ಟ್ ಜೊತೆಗೆ ಸಿಗ್ತೀವಿ. ಸೊ ಅದಕ್ಕೆ ಟೇಸ್ಟ್ಗೆ 2 ಪಾಯಿಂಟ್ ಇದೆ, ಅದಕ್ಕೆ ಎಲ್ಲರೂ ಕೂತ್ಕೊಂಡು ಎಲ್ಲರ ಟೇಸ್ಟ್ ಬಡ್ಸು ಒಂದೊಂದು ಥರ ಇರುತ್ತೆ, ಜಡ್ಜ್ ಮಾಡಬೇಕು. ಆಮೇಲೆ ಸೊ ಫೈನಲ್ ಆಗಿ 3 ಬ್ರ್ಯಾಂಡ್ನ ತಿಂದು ಮುಗಿಸಾಯಿತು. ಸೊ 5 ಜನ ಇದ್ವಿ ಇವತ್ತು ಅದನ್ನು ಜಡ್ಜ್ ಮಾಡೋದಕ್ಕೋಸ್ಕರ. ಸೊ ಇದು ಬಂದುಬಿಟ್ಟು ಜಡ್ಜ್ಮೆಂಟ್ ಬಂದು ನಮ್ಮ ನಮ್ಮ ಪರ್ಸನಲ್ ಟೇಸ್ಟ್ ಮೇಲೆ. ಸೊ ಒಬ್ರೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ, ಸೊ ಅದ್ರ ಮೇಲೆ ನಾವು ಜಡ್ಜ್ ಮಾಡ್ತೀವಿ. ಸೊ ಇದೇ ಗ್ರೇಟು ಅದೇ ಗ್ರೇಟು ಅಂತ ಇಲ್ಲ. ಸೊ ಅವ್ರವ್ರಿಗೆ ಏನೇನು ಫೇವ್ರೇಟು ಅವ್ರವ್ರು ತಿನ್ಬೋದು. ಸೊ ಇಲ್ಲಿ ಯಾರ ಮೇಲೆ ಯಾರು ಕೆಳಗೆ ಅನ್ನೋದಲ್ಲ. ಸೊ 3ರಲ್ಲಿ ಯಾವ್ದು ಜಾಸ್ತಿ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರನೇ ಈ ಕಂಪ್ಯಾರಿಸನ್ ವೀಡಿಯೋಗಳು ಮಾಡೋದು. ಸೊ ಸುಮ್ಮನೆ ಯಾರನ್ನೂ ಜಡ್ಜ್ ಮಾಡಬೇಕು ಇದು ಮಾಡಬೇಕು ಅಂತಲ್ಲ. ಸೊ ನೀವು ಅಷ್ಟೇ, ಸೊ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ನೀವು ಟ್ರೈ ಮಾಡ್ಬೋದು. ಸೊ ನಿಮಗೆ ಈ 3 ಬ್ರ್ಯಾಂಡಲ್ಲಿ ಯಾವ್ದು ಇಷ್ಟ ಅಥವಾ ಫ್ರೈಡ್ ಚಿಕನ್ನು ಬೇರೆ ಬ್ರ್ಯಾಂಡ್ಸ್ ಯಾವುದಿದೆ ಅದನ್ನು ಕಮೆಂಟ್ ಮಾಡಿ, ಸೊ ನಮಗೂ ಗೊತ್ತಾಗುತ್ತೆ. ಸೊ ಇವಾಗ ಇದರಲ್ಲಿ ಬಂದುಬಿಟ್ಟು ಮೊದಲನೇದು ಅರ್ಷಂದು ರಿಸಲ್ಟು. ಅರ್ಷಂಗಂದು ಇಷ್ಟ ಆಗಿದ್ದು ಬಂದು ಮೊದಲನೇದು ಬಂದುಬಿಟ್ಟು 5 ಸ್ಟಾರು, ಆಮೇಲೆ ಪಾಪಾಯ್, ಆಮೇಲೆ ಲಾಸ್ಟು KFC. ಸೊ ಅರ್ಷಂದು ಬಂದುಬಿಟ್ಟು ಇದು ರಿಸಲ್ಟು, 5 ಸ್ಟಾರು, ಪಾಪಾಯ್, KFC. ಸೊ ಅವನು, ಆಮೇಲೆ ಅರ್ಷಂದ್ ತಮ್ಮ ಪಾಪಾಯ್, ಆಮೇಲೆ 5 ಸ್ಟಾರು, ಆಮೇಲೆ KFC. ನೆಕ್ಸ್ಟ್ ಬಂದುಬಿಟ್ಟು ಇವರು ನಮ್ಮ ಸತೀಶ್ ಅವರು. ಸತೀಶ್ ಅವ್ರಿಗೂ ಅಷ್ಟೇ, ಫಸ್ಟು ಪಾಪಾಯ್ ಇಷ್ಟ ಆಯಿತು, ಸೆಕೆಂಡು 5 ಸ್ಟಾರು, ಥರ್ಡ್ ಬಂದುಬಿಟ್ಟು KFC, ಆಮೇಲೆ ಬಂದುಬಿಟ್ಟು ನಂದು ಬಂದುಬಿಟ್ಟು ನನಗೂ ಅಷ್ಟೇ, ಫಸ್ಟು 5 ಸ್ಟಾರ್ ಇಷ್ಟ ಆಯಿತು. ಯಾಕಂದರೆ ಅದು ಆ ಮಸಾಲ ನಮ್ಮದು ಇಂಡಿಯನ್ ಸ್ಟೈಲ್ ಇದೆ ಅದರಲ್ಲಿ, ನಮಗೋಸ್ಕರನೇ ಇಂಡಿಯನ್ಸ್ಗೋಸ್ಕರನೇ ಮಾಡಿರೋದು, ಡಿಸೈನ್ ಮಾಡಿರೋದು ಡಿಶ್ಶು. ಅದು ಕರ್ವಾಗಿರುತ್ತೆ. ಫಸ್ಟ್ 5 ಸ್ಟಾರ್ ಇಷ್ಟ ಆಯಿತು, ಸೆಕೆಂಡ್ ಬಂದುಬಿಟ್ಟು ಪಾಪಾಯಿ, ಆಮೇಲೆ ಬಂದುಬಿಟ್ಟು KFC. ಯಾಕಂದರೆ ಆ ಟೇಸ್ಟಲ್ಲಿ ಮಸಾಲ ವೈಸು, ಸೊ ಇದರಲ್ಲಿ ಜಾಸ್ತಿ ಫ್ಲೇವರ್ಫುಲ್ಲು ಖಾರ, ಇದರಲ್ಲಿ ಸ್ವಲ್ಪ ಮೀಡಿಯಮ್ ಖಾರ ಸ್ಪೈಸಿ, ಇದರಲ್ಲಿ ಬ್ಲ್ಯಾಂಡ್ ಆಗಿರುತ್ತೆ ಯಾವುದು KFC. ಅದಕ್ಕೋಸ್ಕರ ಸೊ ಇದಿಷ್ಟು ರಿಸಲ್ಟು. ನಾವು ಟೇಸ್ಟ್ ಮಾಡ್ತಾಯಿದ್ವಿ ಆವಾಗ ಇದು ಟೈ ಆಗೋಯಿತು. ಸೊ ಇವಾಗ ಯಾವುದು ಪಾಪಾಯಿ ಮತ್ತು 5 ಸ್ಟಾರ್ ಮಧ್ಯೆ ಟೈ ಆಗೋಗಿತ್ತು. ಆಮೇಲೆ ಕರೆಕ್ಟಾಗೆ ನಮ್ಮ ಗಗನ್ ಅವ್ರು ಬಂದರು KGಗೆ ಬಂದುಬಿಟ್ಟು ಅವರು ಟ್ರೈ ಮಾಡಿದ್ರು. ಅವ್ರಿಗೂ ಅಷ್ಟೇ, ಅವ್ರಿಗೆ ಯಾವುದು ಅಂತ ಹೇಳಿರಲಿಲ್ಲ ಆ ಬ್ರ್ಯಾಂಡು. ಲಾಸ್ಟಲ್ಲಿ ತಿಂದಮೇಲೆ ಅದೇ ಇಷ್ಟ ಆಗಿದ್ದು, ಅದು ಬಂದು 5 ಸ್ಟಾರು. ಆಮೇಲೆ ಅವ್ರಿಗೂ ಅಷ್ಟೇ ಪಾಪಾಯಿ ಸೆಕೆಂಡ್ ಆಯಿತು, ಥರ್ಡ್ ಬಂದುಬಿಟ್ಟು KFC. ಸೇಮ್ ನಾನು ಕೊಟ್ಟ ರೀಸನು ಅದೇ ಥರನೇ, ಸ್ವಲ್ಪ ಮಸಾಲೆ ಬರೀತುವಾಗೆ ಸ್ವಲ್ಪ ಮೀಡಿಯಮ್ ಮಸಾಲ, ಆಮೇಲೆ ಇದು ಫುಲ್ ಬ್ಲ್ಯಾಂಡು ಅಂತ. ಇದು ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಸೊ ಇವತ್ತಿನ ಕ್ಲಿಯರ್ ವಿನ್ನರು, ಸೊ ಟೇಸ್ಟಲ್ಲಿ ಬಂದುಬಿಟ್ಟು 5 ಸ್ಟಾರ್ ಚಿಕನ್, 2 ಸ್ಟಾರ್ ಕಂತ ಹಿಂಗೆ ಆ್ಯಡ್ ಮಾಡೋಣ. ಸೊ ಸಾಬಿತಾ
ಎಲ್ಲದಕ್ಕೂ. ಸೊ ಓವರಾಲ್ ಆಗಿ ನೋಡಕ್ಕೆ ಹೋದರೆ 5 ಸ್ಟಾರೇ ಗೆದ್ಬಿಡ್ತು. ನೀವೇನು ಅಂದ್ಕೊಂಡಿದ್ರಿ, ಯಾವ್ದು ಗೆಲ್ಲುತ್ತೆ ಅಂತ ಕಮೆಂಟ್ ಮಾಡಿ. ಸೊ ತುಂಬ ಬ್ರ್ಯಾಂಡ್ಸ್ಗಳಿದೆ, ಎಲ್ಲನೂ ಕಂಪೇರ್ ಮಾಡೋಕ್ಕಾಗಲ್ಲ. ಈ ಮೂರು ತುಂಬ ಎಲ್ಲರಿಗೂ ಗೊತ್ತಿರೋದು, ಎಲ್ಲ ಕಡೆ ಬ್ರ್ಯಾಂಚಸ್ ಇದೆ. ಸೊ ಅದಕ್ಕೋಸ್ಕರ ತರಿಸಿದ್ದು. ಇನ್ನೊಂದು ಏನಂದರೆ ಮೂರಲ್ಲಿ ಅಡ್ವಾಂಟೇಜು ಜಾಸ್ತಿ ಅಂದ್ಬಿಟ್ಟು 5 ಸ್ಟಾರ್ಗೆ. 5 ಸ್ಟಾರ್ ಅಂತೂ ಎಲ್ಲ ಕಡೆ ಇದೆ, ಯಾವುದೇ ಊರು ಹಳ್ಳಿ ಎಲ್ಲೋದರೂ ಸಿಗುತ್ತೆ. ಸೊ ಈಸಿಯಾಗಿ ಜನಕ್ಕೆ ಅದೊಂದು ಪ್ಲಸ್ ಪಾಯಿಂಟು. ನೆಕ್ಸ್ಟ್ ಬಂದ್ಬಿಟ್ಟು KFC ಅದೇ ಥರ ಎಲ್ಲೋದರೂ ಸಿಗುತ್ತೆ, ಅದು ಒಂದು ಪ್ಲಸ್ ಪಾಯಿಂಟು. ಪಾಪ ಇವಾಗ ಒಂದು 2-3 ಬ್ರ್ಯಾಂಚ್ ಇದೆ, ಆನ್ಲೈನಲ್ಲಿ ಇಲ್ಲ, ಅವರೇ ಡೆಲಿವರ್ ಮಾಡೋದು, ಆನ್ಲೈನಲ್ಲಿ ಸ್ವಿಗ್ಗಿ ಝೋಮ್ಯಾಟೊ ಸಿಗೋಲ್ಲ, ಅದೊಂದು ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಬಟ್ ಎಲ್ಲ ಕಡೆ ಬ್ರ್ಯಾಂಚಸ್ ಬಂದಾಗ ಅವ್ರದ್ದು ಕೂಡ ಇದಾಗುತ್ತೆ. ಆಮೇಲೆ ನಾನೊಂದು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಬ್ರ್ಯಾಂಡಿಂಗ್ ಅವ್ರದೇ ಆದ ಬ್ರ್ಯಾಂಡಿಂಗ್ ಪ್ಯಾಕೇಜಿಂಗಲ್ಲಿ ಇದೆ ಅಂತ, ಇದಕ್ಕೆ ಬ್ರ್ಯಾಂಡಿಂಗೇ ಇಲ್ಲ 5 ಸ್ಟಾರ್ಗೆ ಅಂತ. ಸೊ ಒಂದೊಂದು ಕಡೆ ಏನಾಗುತ್ತೆ ಅಂದರೆ ನಾವು ಕಾಸು ಕೊಟ್ಟು ತೊಗೊತೀವಿ, ಸೊ ಆ ಕವರ್ ಇರ್ಬೋದು, ಪ್ಯಾಕೇಜ್ ಬಾಕ್ಸ್ ಇರ್ಬೋದು, ಅದ್ರ ಮೇಲೆಲ್ಲ ಬ್ರ್ಯಾಂಡಿಂಗ್ ಮಾಡಬಾರ್ದು. ಸೊ ಫ್ರೀಯಾಗಿ ಕೊಟ್ಟರೆ ಮಾಡ್ಬೋದು, ಪ್ಯಾಕೇಜಿಂಗ್ ಚಾರ್ಜ್ ಇಸ್ಕೊಂಡು ಅದ್ರ ಮೇಲೆಲ್ಲ ಬ್ರ್ಯಾಂಡಿಂಗ್ ಮಾಡಬಾರ್ದು. ಅದೊಂದು ರೂಲ್ ಇದೆ ಅಂತ ಅನ್ಕೊತೀನಿ, ಕರೆಕ್ಟಾಗಿ ಗೊತ್ತಿಲ್ಲ. ಇದು ಮಾಲ್ಗಳಲ್ಲಿ ಮತ್ತು ದೊಡ್ಡ ಇದರಲ್ಲೆಲ್ಲ ಅದು ಅಪ್ಲೈ ಆಗಿತ್ತು. ಸೊ ಅದು ಏನು ಮಾಡೋಕ್ಕಲ್ಲ, ಎಲ್ಲೇ ಹೋದರೂ ಆ ಕವರ್ ಮೇಲಾಗಲಿ ಬ್ಯಾಗ್ ಮೇಲಾಗಲಿ ಅವ್ರದೇ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಪ್ರಿಂಟ್ ಮಾಡಿಕೊಡ್ತಾರೆ, ಏನು ಮಾಡೋಕ್ಕಲ್ಲ. ಸೊ ಇವತ್ತಿನ ರಿಸಲ್ಟ್ ಬಂತು. ಸೊ ಫೈನಲ್ ಆಗಿ ವಿಡಿಯೋ ಇಷ್ಟ ಆಗಿದ್ರೆ ಜಾಸ್ತಿ ಲೈಕ್ ಮಾಡಿಬಿಟ್ಟು ತುಂಬ ಶೇರ್ ಮಾಡಿ. ಆಮೇಲೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.